Hey. ಏಯ್ ಕಿಚ್ಚ ಸುದೀಪ, ಏನೋ ನಿಂದು ರಾಮಣ್ಯ ಅಂದು ಗ್ಯಾಂಗ್ ಕಳಿಸಿ ಮನೆಯ ಮೇಲೆ ದಾಳಿ ಮಾಡಿಸಿ ಗ್ಯಾಂಗ್ ಲೀಡರ್ ಆದೆ. ಇನ್ನು ಬುದ್ಧಿ ಬರಲಿಲ್ವೇನೋ ನಿನಗೆ? 22 ಲಕ್ಷ ಜನಗಳ ಮುಗ್ಧ ಪ್ರೇಮವನ್ನ ಬಳಸ್ಕೊಂಡು ನಿನ್ನ ಜೂಜಾಟಕ್ಕೆ ಅಡ್ಡ ಗುರಾಣಿಯಾಗಿ ನಿಲ್ಲಿಸಿದೆ. ಒಂದೊಂದೇ ಗುರಾಣಿ ಕೆಳಗೆ ಬಿತ್ತು. ಸಾವಿರಾರು ಜನರ ಕೈಯಲ್ಲಿ ಅಹೋರಾತ್ರನಿಗೆ ಫೋನ್ ಬಂತು. ಎಲ್ಲರನ್ನ ಮಟ್ಟ ಹಾಕದ, ಹೆಣ್ಣ ನಿಂದಕರ ವಿರುದ್ಧ ಯುದ್ಧ ಸಾರದ ಅಹೋರಾತ್ರ. ಸ್ತ್ರೀ ರಕ್ಷಾ ದಳವನ್ನ ಸ್ಥಾಪಿಸಿದ. ಆ ಸ್ತ್ರೀ ರಕ್ಷದ ಮುಖೇನ ಕರ್ನಾಟಕದ ಸ್ತ್ರೀ ನಿಂದಕರನ್ನ ಷಂಡರೆಂದು ಘೋಷಿಸಿದ. ಆ ಘೋಷಣೆಯಲ್ಲಿ ಸಿಕ್ಕಿದಂತಹ ಒಬ್ಬ ನೀನು ಗುರಾಣಿಯಾಗಿ ಬಳಸಿ ಮಾಣಿಕ್ಯದಲ್ಲಿ ಅಹೋರಾತ್ರನ ಹೆಣ್ಣ ನಿಂದನೆ ಮಾಡಿಸಿದ ಷಂಡಚೂಡ ಅಂದೇ ಅವನಿಗೆ ನಾವು ಸ್ತ್ರೀ ರಕ್ಷಾದಿಂದ ಷಂಡಚೂಡ ಷಂಡಚೂಡ ಎಂದು ನಾಮಕರಣ ಮಾಡಿದೆವು. ಅವನು ಷಂಡ ಆಗಿದ್ದೆ ನಿನಗೋಸ್ಕರ ಕಿಚ್ಚ ಸುದೀಪ, ಅವನು ಷಂಡ ಆಗಿದ್ದೆ ನಿನಗೋಸ್ಕರ. ನೀನು ನಡೆಸುವ ಬೆಗರ್ ಬಾಸ್ ಅಲ್ಲಿ ಅವನಿಗೆ ಸ್ಥಾನ ಸಿಗಲೆಂದು ಮಾಡಿರಬಹುದು. ಅವನು ಅವನ ಮಾಡಿದ ಹೆಣ್ಣ ನಿಂದನೆಗೆ ಅವನಿಗೆ ಸಿಕ್ಕ ಬಳುವಳಿ ಷಂಡಚೂಡ ಎನ್ನ ನಾಮಾಂಕಿತ. ಆದರೂ ನೀನು ನೋಡಿ ನೋಡದ ಹಾಗೆ ಕಳ್ಳ ಬೆಕ್ಕಿನಂತೆ ಅವನನ್ನ ಒಳಸೇರಿಸಿಕೊಂಡೆ. ಕರ್ನಾಟಕದ ಲಕ್ಷಾಂತರ ಕೋಟ್ಯಾಂತರ ಜನರು ನೋಡುವ ಆ ರಿಯಾಲಿಟಿ ಶೋ ಅಲ್ಲಿ ಅವನನ್ನ ಕೂರಿಸಿದೆ. ನಿನಗಾಗಿ ಬ್ಯಾಟಿಂಗ್ ಮಾಡಿಸಿದಲ್ಲ ನೀನು ಅಹೋರಾತ್ರನ ವಿರುದ್ಧ. ನಿನಗಾಗಿ ಬ್ಯಾಟಿಂಗ್ ಮಾಡಿಸಿ ಮೊದಲ ಬಾಲಲ್ಲೇ ಔಟ್ ಆದಂತಹ ಷಂಡ ಅವನು. ಅವನ ಬಳಸಿದ ಭಾಷೆ ನೋಡಿದ್ಯಾ ನೀನು? ಹೆಣ್ಣು ಮಕ್ಕಳು, ಗಂಡು ಮಕ್ಕಳು, ಚಿಕ್ಕ ಮಕ್ಕಳು, ಮನೆಯ ಮಂದಿಯೊಡನೆ ಅಪ್ಪ ಅಮ್ಮಂದಿರು ಕೂತು ನೋಡುವ ರಿಯಾಲಿಟಿ ಶೋ ಅಲ್ಲಿ ಏನೋ ಮಾಡ್ತಾ ಇದೀಯ ನೀನು. ಹೇಳಬಾರದು ಹೇಳಬಾರದು ಅಂತ ಸುಮ್ಮನೆ ಇದ್ರೆ ಈಗಾದ್ರೂ ಕಣ್ಣಿಗೆ ಬಿತ್ತ? ನಿನ್ನ ಬಾಯಲ್ಲೇ ಅವನು ಹೆಣ್ಣ ನಿಂದಕನಾದನ? ಅದನ್ನೇ ಅಲ್ವಾ ನಾವು ಅವತ್ತೇಳಿದ್ದು? ಷಂಡ ಅವನು, ಹೆಣ್ಣ ನಿಂದನೆ ಮಾಡ್ತಾನೆ ಅಂತ ಅವನನ್ನು ಯಾಕೋ ಸೇರಿಸ್ಕೊಂಡೆ ಕಿಚ್ಚ ಸುದೀಪ? ಕರ್ನಾಟಕವನ್ನ ಹಾಳು ಮಾಡಲು ಹೊರಟಿದ್ದೀಯ ಅಂದು ಜೂಜಾಡಿಸಿ ಇನ್ನೂ ಆಡಿಸ್ತಿದೀಯ ನೀನು. ತುಂಬಾ ಜನ 33 ಜನರ ಆತ್ಮಹತ್ಯೆಗೆ ಕಾರಣವಾದೆ ಅಂತ ಹೇಳಿದ್ರು. ನಿನ್ನ ನವೀನ್ ಗೌಡನನ್ನ ನೇತೃತ್ವದಲ್ಲಿ ನಿನ್ನ ರೈಟ್ ಹ್ಯಾಂಡ್, ನಿನ್ನ ಅಭಿಮಾನಿ ಸಂಘದ ರಾಜ್ಯಾಧ್ಯಕ್ಷನ ನೇತೃತ್ವದಲ್ಲಿ ಹಲವಾರು ಜಿಲ್ಲಾಧ್ಯಕ್ಷರನ್ನು ಸೇರಿಸಿ ಹೆಣ್ಣು ಮಕ್ಕಳಿರುವ ಅಹೋರಾತ್ರನ ಮನೆಗೆ ನುಗ್ಗಿಸಿದೆ ಅಲ್ಲ ನೀನು? ಅಲ್ಲಿ ನಿನ್ನ ಬೇಳೆ ಬೇಯಲಿಲ್ಲ. ಹೊರದಬ್ಬಿದರೆ ಆಯುಧಗಳಿಂದ ಒಳನುಗ್ಗಿದ್ರಿ. ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ರೆ ಅಲ್ಲಿಗೆ ನಿನ್ನ ರೈಟ್ ಹ್ಯಾಂಡ್ ಫೇಕ್ ಮಂಜ ಜಾಕ್ ಮಂಜನನ್ನ ಕಳಿಸಿದೆ. ಅವನಲ್ಲಿ ಆಸೀನನಾಗಿದ್ದ ಪೊಲೀಸ್ ಸ್ಟೇಷನ್ನಲ್ಲಿ. ನಿನ್ನ ಈ ಷಂಡಾಟಗಳನ್ನ ಎಷ್ಟು ಅಂತ ಕದ್ದು ಮುಚ್ಚಿ ಮಾಡ್ತೀಯೋ ಕಿಚ್ಚ ಸುದೀಪ? ನಿನಗೇನು ನೈತಿಕತೆ ಇದೆಯೋ ಅನೈತಿಕ ಸುದೀಪ? ಅವನ ಹೆಣ್ಣ ನಿಂದನೆಯನ್ನ ನಿನ್ನೆ ಹೇಳುವಾಗ ನಿನಗೆ ಗಿಲ್ಟ್ ಆಗದೆ ಇದ್ದಿಲ್ಲ. ನಿನ್ನ ಮನಸ್ಸಿನಲ್ಲಿ ಕಳವಳ ಆಗ್ತಾ ಇತ್ತು. ಇಂತ ಅವನಿಗೆ ಆಸನ ಕೊಟ್ನಲ್ಲ, ನಿನ್ನ ಒಂದೊಂದು ಡೈಲಾಗ್, ಮಧ್ಯ ಬೆರಳು ತೋರಿಸಿದ ಅವನು, ಅದು ಅಂತಾರಾಷ್ಟ್ರೀಯ ಟಿವಿಗಳಲ್ಲಿ, ಮಾಧ್ಯಮಗಳಲ್ಲಿ ಮತ್ತು ವಿಚಾರಗಳಲ್ಲಿ, ಶೋಗಳಲ್ಲಿ, ಸ್ಟೇಜ್ಗಳಲ್ಲಿ
ಕ್ರೀಡೆಗಳಲ್ಲಿ ಬ್ಯಾನ್ ಆಗಿರುವಂತಹ ಗೆಸ್ಚರ್ ಕಣೋದು ನಿನಗೆ ಶಾಲೆಯಲ್ಲಿ ಮಾಸ್ಟರ್ ಕಳಿಸಬೇಕಿತ್ತ ಅದಕ್ಕೆ ನಿನ್ನ ಮಾಸ್ಟರ್ ನಿನಗೆ ಅದೇನು ಅಂತ ಕಲಿಸಲಿಲ್ಲ ಅಂತ ಹೇಳಿದೆ ಆದರೆ ನೀನು ಕರ್ನಾಟಕಕ್ಕೆ ಕಲಿಸ್ಬಿಟ್ಟೆ ಅದು ಇವತ್ತು ಬೀದಿ ಬೀದಿಯಲ್ಲಿ ಹುಡುಗರು ಮಧ್ಯ ಬೆರಳು ತೋರಿಸುವಂತೆ ಮಾಡಿಬಿಟ್ಟಿಯಲ್ಲೋ ಕಿಚ್ಚ ಸುದೀಪ ಅವನು ಮಾಡಿದ ಸರಿ ನೀನು ಬಿಗ್ ಬಾಸ್ ಅನ್ನ ಪೂರ್ಣ ಶೋನ ತೋರಿಸ್ಕೊಂಡು ತಿರುಗ್ತಾ ಇದೀಯಾ ಇಲ್ಲ 24 ಗಂಟೆ ಇಲ್ಲ ನಿನಗೆ ಏನು ಬೇಕೋ ಅದನ್ನ ಮಾತ್ರ ತೋರಿಸುವ ಜಾಗದಲ್ಲಿ ಇದನ್ನ ಯಾಕೆ ತೋರಿಸದೆ ಕರ್ನಾಟಕಕ್ಕೆ ತೋರಿಸಿದೀಯಾ ಸೈ ಅದನ್ನ ಬ್ಲರ್ ರ್ಯಾಕ್ ಮಾಡಿದೆ ಬ್ಲರ್ ಮಾಡಿದೀಯಾ ಸೈ ಅವನನ್ನ ಯಾಕೆ ತೆಗಿಲಿಲ್ಲ ಅವನನ್ನ ತೆಗಿಲಿಲ್ಲ ಅವನನ್ನ ಹೊಗಳದೆ ನೀನು ಜ್ಞಾನಿ ನೀನು ಅಂತ ಅವನು ಅದಕ್ಕೆ ಕೊಟ್ಟ ನೆಪ ಆಧ್ಯಾತ್ಮಿಕ ಪ್ರಪಂಚದ ಒಂದು ಧರ್ಮದ ಸಿದ್ಧಾಂತವನ್ನು ಹೇಳಿದ ಅವನು ಅವನು ಕೋಪದಲ್ಲಿ ತೋರಿಸಿದ ಗೆಸ್ಚರ್ ಗೆ ಅವನೊಂದು ಕತೆ ಕಟ್ಟಿದ ಮಧ್ಯ ಬೆರಳು ಮಧ್ಯಸ್ಥಿಕೆ ಬ್ಯಾಲೆನ್ಸ್ ಮಾಡೋದಕ್ಕೆ ತೋರಿಸಿದೆ ಪಂಚಭೂತಗಳು ಪೃಥ್ವಿ ಆಪಸ್ಸು ಅಪ ಅಗ್ನಿ ವಾಯು ಆಕಾಶ ಇವುಗಳಲ್ಲಿ ಮಧ್ಯ ಬೆರಳು ಮಧ್ಯಸ್ಥಿಕೆ ಏನು ತುಲನೆ ಮಾಡಿ ತೋರಿಸಿದೆ ಈ ಸಿಚುಯೇಷನ್ ಅಂತ ಹೇಳಿದ್ರೆ ನೀನು ಮುಖ ಅಲ್ಲಾಡಿಸಿದೆ ನಿನ್ನ ಶಿಷ್ಯ ಕಣವನ ಮಾಣಿಕ್ಯ ಅಂತ ನಿನ್ನ ಒಂದು ಸೋಶಿಯಲ್ ಮೀಡಿಯಾ ಚಾನೆಲ್ ಅಲ್ಲಿ ನಿನಗಾಗಿ ನಿನ್ನ ಜೂಜಾಟನ ಹಿಂದೆ ಹಾಕೊಂಡು ಅಹೋರಾತ್ರ ನನ್ನ ತಾಯಿ ನಿಂದೆ ಮಾಡಿದ ಅವನು ತಂದೆ ನಿಂದೆ ಮಾಡಿದ ತಾಯಿ ನಿಂದೆ ಮಾಡಿ ಉಳಿಯಕಾಗತ್ತೇನೋ ನೀನೇ ಹೇಳಿದೆ ಅವನಿಗೆ ಏಯ್ ನಿನ್ನ ಮಗಳಿಗೆ ಯಾರಾದರೂ ಹಾಗೆ ತೋರಿಸಿದ್ರೆ ಏನು ಮಾಡ್ತೀಯ ಅಂತ ಕೇಳಿದೆ ನೀನು ಅವನನ್ನ ಅವನು ಎರಡು ಸಲ ಸುಮ್ಮನೆ ಇದ್ದ ಮತ್ತೆ ನೀನು ಮತ್ತೆ ಮತ್ತೆ ಕೇಳಿದೆ ಕಿಚ್ಚ ಸುದೀಪ ಇಬ್ಬರಿಗೂ ಹೆಣ್ಣು ಮಕ್ಕಳಿದ್ದಾರೆ ಅಹೋರಾತ್ರನಿಗೂ ಹೆಣ್ಣು ಮಕ್ಕಳಿದ್ದಾರೆ ನಿನಗೂ ಇದ್ದಾರೆ ಅವನಿಗೂ ಇದ್ದಾರೆ ಅವನೇನು ಹೇಳ್ದ ನಾನು ಕಪಾಳ ಕೊಡಿತೀನಿ ಅಂತ ಅವನು ಮಾಡಿದ ಗೆಸ್ಚರ್ಗೆ ಅವನೇ ಕಪಾಳ ಕೊಡಿತೀನಿ ಅಂತ ಹೇಳ್ದ ಅವನು ಹೇಳ್ದ ಯಾವ ಹೆಣ್ಣು ಮಗು ಆದ್ರೇನು ಅಂತ ನೀನು ಹೇಳ್ದೆ ಇಲ್ಲ ನಿನ್ನ ಹೆಣ್ಣು ಮಗು ಬೇರೆಯವ್ರ ಕತೆ ಬಿಡು ಅಂತ ಯಾಕಂದ್ರೆ ನಿನಗೆ ನಿನ್ನ ಹೆಣ್ಣು ಮಗು ಮಾತ್ರ ಇಂಪಾರ್ಟೆಂಟ್ ನಮಗೆ ಕರ್ನಾಟಕದ ಈ ಭಾರತದ ವಿಶ್ವದ ಯಾವುದೇ ಹೆಣ್ಣಿಗೆ ಅವಮಾನವಾದ್ರೂ ನಾವು ಅವರನ್ನ ಹೆಣ್ಣು ನಿಂದಕ ಘೋಷಣೆ ಮಾಡ್ತೀವಿ ನಮಗೆ ದಾಖಲೆ ಬೇಕಷ್ಟೆ ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಅವಮಾನ ಆದರೂ ನಾವು ಎದ್ದು ನಿಂತ್ಕೋತೀವಿ ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ನಿನ್ನ ಮಗುವಿಗೆ ಅವಮಾನ ಮಾಡಿದ್ರು ಮಲಯಾಳಂ ಮಾತೃಭಾಷೆ ಅಂತ ಹೇಳಿದ್ದಕ್ಕೆ ಆಗಲೂ ಅಹೋರಾತ್ರ ಮತ್ತೆ ಸ್ತ್ರೀ ರಕ್ಷಾ ದಳ ಎದ್ದು ನಿಂತ್ಕೊಳ್ತು ಇದು ತಪ್ಪು ಅಂತ ಖಂಡಿಸ್ತು ಕಾಮನ್ ಸೆನ್ಸ್ ಇಲ್ವೇನೋ ನಿನಗೆ ಕೃತಜ್ಞತೆ ಇದೆಯೇನೋ ನಿನಗೆ ಅಹೋರಾತ್ರನ ಮಕ್ಕಳನ್ನ ಸತತವಾಗಿ ಲೆಕ್ಕವಿಲ್ಲದಷ್ಟು ಪೇಜ್ ದಾಖಲೆಗಳು ಪೊಲೀಸ್ ಸ್ಟೇಷನ್ಗೆ ಕೊಡಲಾಗಿದೆ ನಿನ್ನ ಶಿಷ್ಯರು ಹೆಣ್ಣ ನಿಂದನೆ ಮಾಡಿರೋದು ಏಯ್ ಇವತ್ತವನು ಕುಂದ್ರ ಮಾಡಿರೋ ಕ್ರೌರ್ಯಕ್ಕಿಂತ ಹೆಚ್ಚಾಗಿ ಮಾಡಿದ್ದಾರೆ ನಿನ್ನ ಶಿಷ್ಯರು ಸಿಕ್ಕಾಕೊಂಡ್ರೆ ನೀನು ಕಟೆ ಕಟೆ ಏರಬೇಕಾಗುತ್ತೆ ಯಾವ ಆತ್ಮವಿಶ್ವಾಸದಿಂದ ಆ ಸ್ಟೇಜ್ ಮೇಲೆ ನಿಂತ್ಕೋತೀಯೋ ನೀನು ನಿನಗೇನು ಹಕ್ಕಿದೆ ತೆರೆಯ ಮೇಲೇನೋ ನಾಟಕ ಆಡ್ತೀಯ ತೆರೆಯ ಹಿಂದೆ ಯಾಕೋ ಈ ನಾಟಕ ನಿಂದು ಹೋಗ್ಲಿ ಓ ಅದು ತೆರೆನೆ ಅದು ನಾಟಕನೇನಾ ಓಕೆ ನೀನು ಹೆಣ್ಣು ನಿಂದಕರನ್ನು ಬೈಯೋದಕ್ಕೆ ನಿನಗೆ ಸ್ಟೇಜ್ ಹತ್ತಲು ದುಡ್ಡು ಕೊಡಬೇಕಾ ದುಡ್ಡು ಸಿಕ್ಕಿದ್ರೆ ಮಾತ್ರ ನೀನು ಹೆಣ್ಣು ನಿಂದಕರನ್ನು ಬೈತೀಯ ಹೊರಗಡೆ ನಿನ್ನ ಶಿಷ್ಯರು ಮಾಡಿರೋದಕ್ಕೆ ಒಂದು ದಿವಸ ಆಚೆ ಬಂದು ಬೈದ್ಯನೋ ನಾಯಿಗಳು ಬೊಗಳದ್ವೋ ನೀನು ಬೊಗಳಲಿಲ್ಲ ದುರಹಂಕಾರಿ ನೀನೇ ಹೇಳ್ಕೊಟ್ಟಿದ್ಯಲ್ಲ ಅಹೋರಾತ್ರನಿಗೆ ನಿಮ್ಮ ಹೆಣ್ಣು ಮಗುಗೆ ಯಾರಾದರೂ ತೊಂದರೆ ಮಾಡಿದ್ರೆ ಎದುರು ಮನುಷ್ಯ ಮಹಾಶಕ್ತಿವಂತ ಆದರೂ ನಿನಗಿರೋ ಶಕ್ತಿಗೆ ಒಂದು ಕೆನ್ನೆಗಾದರೂ ಬಾರಿಸಂತ ಅಹೋರಾತ್ರ ಏನು ಮಾಡಬೇಕು ಹೇಳು ಮನೆಗೆ ನುಗ್ಗಿಸ್ಬಿಟ್ಟಿಯಲ್ಲ ಏಯ್ ನಿನ್ನ ಕೆನ್ನೆಗೆ ನಿನ್ನ ಕೈಯಲ್ಲೇ ಬಾರಿಸ್ಬಿಟ್ರಲ್ಲ ನಿನ್ನೆ ರಾತ್ರಿ ಆ ಭಗವಂತ ಪ್ರಕೃತಿ ಪರಿಸರಮ್ಮ ಬದುಕಮ್ಮ ಪರಿಸರಮ್ಮ ನಿನ್ನ ಕೈಯಲ್ಲೇ ಅವನ ಕೈಯಲ್ಲೇ ಅವನೇ ಹೆಣ್ಣ ನಿಂದಕ ಸ್ತ್ರೀ ನಿಂದಕ ಅಂತ ಹೇಳ್ಬಿಟ್ನಲ್ಲ ಇಲ್ಲಿರೋರೆಲ್ಲ ಹಿಮಾಲಯದವರು ನಾನು ಮಾತ್ರ ಸ್ತ್ರೀ ನಿಂದಕ ಅಂತ ಅವನು ಹೇಳಿದ್ರೆ ನೀನು ನಿನ್ನ ಬಾಯಲ್ಲೇ ಅವನನ್ನು ಹೇಳಿ ಇಬ್ರು ಹೆಣ್ಣು ನಿಂದಕರ ಯಾಕೋ ಒಬ್ಬ ಡೈರೆಕ್ಟ್ ಇನ್ನೊಬ್ಬ ಇಂಡೈರೆಕ್ಟ್ ಆಗಿ ಹೆಣ್ಣು ನಿಂದಕರಾಗ್ಬಿಟ್ರಲ್ಲೋ ಏನೋ ಹಕ್ಕಿದೆ ಅಹೋರಾತ್ರ ಕರ್ನಾಟಕದ ಯಾವ ಹೆಣ್ಣ ನಿಂದನೆಗಾದರೂ ಯಾರೇ ಮಾಡಿದ್ರು ಅದಕ್ಕೆ ಅಡ್ಡ ನಿಂತ್ಕೋತಾ ಇದ್ದಾನೆ
ಇತ್ತೀಚೆಗೆ ಬೇರೆ ನಟನ ಅಭಿಮಾನಿಗಳು ಹೆಣ್ಣು ನಿಂದನೆ ಮಾಡಿದ್ರೆ ಬೇಡ್ರೋ ಅಂತ ಹೇಳಿದವು ನಹುರ್ ಹತ್ರ. ಏಯ್, ನಿನ್ನ ಬಿಗ್ ಬಾಸ್ ಶೋ ಇದೆಯಲ್ಲ, ನಾವು ಅದ್ರ ಕಡೆ ತಿರುಗಿ ಕೂಡ ನೋಡಲ್ಲ, ನಿನ್ನೆ ಬಂದ ಮೆಸೇಜಸ್ ಇದೆಯಲ್ಲ ಸಾರ್, ಪ್ಲೀಸ್ ನೋಡಿ ಸಾರ್. ಬೇಡವಾ, ನಮ್ಗೆ ಯಾಕದು? ಏ ಪ್ಲೀಸ್ ನೋಡಿ ಸಾರ್, ಅದು ನಿಮಗೆ ನಿಮ್ಮ ಪ್ರಕೃತಿ ನಿಮಗೆ ರೆಸ್ಪಾನ್ಸ್ ಕೊಟ್ಟಿದೆ ನೋಡಿ ಸಾರ್. ಅವನ ಬಾಯಲ್ಲಿ ಅವನೇ ಹೆಣ್ಣು ನಿಂದಕ ಅನ್ಕೊಂಡ, ಇವನು ಅವನನ್ನು ಬೈದ, ನಾಟಕದ ಬೈಗುಳ ನಿಂದು. ಏ, ಆವತ್ತು ವೆಂಕಟ್ನ ಬಿಗ್ ಬಾಸ್ ಇಂದ ಆಚೆ ತೆಗೆದ್ರಿ, ಒಂದು ಏಟ್ ಹೊಡೆದ ಅಂತ. ಇವನು ಮಾಡಿದ್ದ ಏಟ್ಗಿಂತ ಜಾಸ್ತಿ, ಸಂವಿಧಾನದ ಪ್ರಕಾರ ಹೆಣ್ಣು ನಿಂದನೆ ಅತಿ ಘೋರ, ನಾನ್ ಬೇಲೆಬಲ್ ವಾರಂಟ್. ಗೆಸ್ಚರ್ ಮಾಡಿದನವನು, ಅದನ್ನು ನಾನು ಬಿಡಿಸಿ ಹೇಳಕ್ಕಾಗಲ್ಲ ಆ ಗೆಸ್ಚರ್ ಎಷ್ಟು ಕೆಟ್ಟದ್ದು ಅಂತ. ಒಂದು ಹೆಣ್ಣಿಗೆ ನಿನ್ನ ಮಗಳಲ್ವಲ್ಲಪ್ಪ, ನಿನಗೇನೋ ಅಧಿಕಾರ ಇದೆ. ನಿನ್ನ ಮಗುವಿಗೆ ಯಾರಾದರೂ ತೋರಿಸಿದ್ರೆ ನೀನು ಏನು ರಿಯಾಕ್ಟ್ ಮಾಡ್ತಿದ್ಯೋ ಆ ರಿಯಾಕ್ಷನ್ ನಿನ್ನ ಸ್ಟೇಜ್ ಮೇಲೆ ಮಾಡಲಿಲ್ಲ. ಅವನನ್ನು ಮೊದಲು ಕತ್ತಿಡಿದು ಆಚೆ ದಬ್ಬಬೇಕಾಗಿತ್ತು ನೀನು. ಅವನ ಮಗುವಿಗೆ ಮಾಡಿದ್ರೆ ಅವನು ಕೆನ್ನೆಗೊಡಿತೀನಿ ಅಂದಲ್ಲ, ಅವನಿಗೆ ಯಾರು ಕೆನ್ನೆಗೊಡೆಯೋ ಗಂಡಸಿರಲಿಲ್ಲ. ಆ ರೀತಿ ತಪ್ಪು ಮಾಡಿದ್ದಕ್ಕೆ ಎಂಟೈರ್ ಬಿಗ್ ಬಾಸ್ ಶೋ ಅಲ್ಲಿ ಆ ಮಗು ಗೊತ್ತಿಲ್ಲ, ಅನ್ನಿಸ್ಕೊಂಡ ಮಗುಗೆ ಗೊತ್ತಿಲ್ಲ ಎಲ್ಲ ನಿಮ್ಮ ಕ್ಲಚಸ್ ಅಲ್ಲಿ ಇದಾರಲ್ಲಿ. ಆ ಮಗು ಸರಿಯಾಗಿ ರಿಯಾಕ್ಟ್ ಮಾಡಿದ್ರೆ ಅವನು ಇಷ್ಟೊತ್ತಿಗೆ ಕಂಬಿ ಎಣಿಸ್ತಾ ಇದ್ದ ಅಂತ ಗೆಸ್ಚರ್ ಮಾಡಿದಾನೆ. ಇತ್ತೀಚೆಗೆ ಅಮೆರಿಕಾದಲ್ಲಿ ಕೂಡ ಇದು ನಡೆದಿದೆ. ಒಂದು ಏಟ್ ಹೊಡೆದಿದ್ದಕ್ಕೆ ವೆಂಕಟ್ನ ಆಚೆ ಹಾಕಿದ್ರೆ ಓಕೆ, ಗೌರವಿಸಿದ್ವಿ, ಬಿಗ್ ಬಾಸ್ ಎಗೇನೆಸ್ಟ್ ರೂಲ್ಸ್ ಅಂತ. ನಿನ್ನೆ ನೀನು ಮಾಡಿದ್ದು, ನೀನು ಜ್ಞಾನಿ ಕಣೋ, ಅದು ಏನು ಬನ್ನಿ, ನೀವು ಜ್ಞಾನಿ, ನೀವು ಅಂತ ಮಾತಾಡೋ ಯೋಗ್ಯತೆಯ ಕೆಲಸ ಏನೋ ಮಾಡಿದನವನು. ಅವನು ಉಲ್ಟಾ ನಿನಗೆ ಬೆನ್ನ ಹಿಂದೆ ಮಾತಾಡ್ದ, ನನ್ನನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಅಂದ. ಹೌದೇನಾ, ಟಾರ್ಗೆಟ್ ಎಲ್ಲ ಮಾಡ್ತೀಯ ನೀನು ಕಿಚ್ಚ ಸುದೀಪ, ನಿನ್ನ ಕಡೆಯವ್ರನ್ನೇ ನೀನು ಟಾರ್ಗೆಟ್ ಮಾಡ್ತೀಯ ಅಂತ. ಇನ್ನು ನಮ್ಮಂತ ಅವ್ರನ್ನ ಬಿಡ್ತೀಯನಾ? ಇವನ್ ಯಾವನೋ ಬಂದ ನೋಡು ನಿನ್ನ ಶಿಷ್ಯ, ಆಹಾ ಹೆಣ್ಣ ನಿಂದಕ, ಇವನು ನಾಗರಾಜ್ ನಾಗು ಅಂತ ಇವನ ಬ್ಲಾಕ್ ಅಂಡ್ ಬ್ಯಾನ್ ಮಾಡ್ತಾ ಇದ್ದೀನಿ. ನಿನ್ನ ಬಿಗ್ ಬಾಸ್ ಶೋಲೆಲ್ಲ ಎಲ್ಲ ನಿನ್ನ ಸಂಗಡಿಗರೇ ಕಣೋ, ಕರ್ನಾಟಕಕ್ಕೆ ತೋರಿಸ್ತಾ ಇದೀಯ ನಿನ್ನ ಸಂಗಡಿಗರೇ ಎಂತವ್ರು ಅಂತ. ಅಬ್ಬಾ ಅಬ್ಬಾ, ಬಿಗ್ ಬಾಸ್ ಅಲ್ಲಿ ನಮ್ಗೆ ಮಾತಾಡಕ್ ಅನುಕೂಲತೆ ಇರಲಿಲ್ಲ, ಅದಕ್ಕೆ ಇಲ್ಲಿ ಬಂದು. ಆ ಇವನ್ ನೋಡು ನಟರಾಜ್ ಶೆಟ್ಟಿ, ಇನ್ನೊಬ್ಬ ಬಂದ ನೋಡು ನಿನ್ನ, ಎಲ್ಲ ನಿನ್ನ ಷಂಡ ಶಿಷ್ಯರೇ ಇವರು. ಬಾ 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 ಬಾ, ಹಾ ನಟರಾಜ್ ಶೆಟ್ಟಿನಂತ ಇವನು, ಅವ್ರ ಮನೆಯವ್ರಿಗೆ ಆ ಗೌರವ. ಎಂಥ ಪವಿತ್ರ ಮನೆತನಗಳಿವೆಲ್ಲ, ಇವರು ಮನೇಲಿ ಇಂಥ ಅವ್ರು ಇಟ್ಟಿದ್ದಾರೆ ನೋಡಿ ಬ್ಲ್ಯಾಕ್. ಅವ್ರಿಗೆ ಮಂಗಳೂರಲ್ಲಿ ಗೊತ್ತಾಗ್ಬಿಟ್ರೆ ಇವರು ಇಂಥ ಹೆಣ್ಣು ನಿಂದಕರು ಅಂತ, ಹೆಣ್ಣು ನಿಂದಕರ ಕಡೆಯವರು ಅಂತ ಗೊತ್ತಾದರೂ ಮಟ್ಟ ಹಾಕ್ಬಿಡ್ತಾರೆ. ಅಷ್ಟು ಅಲ್ಲಿ ಕೆಟ್ಟ ಶಬ್ದ ಅಂದರೆ ಅವರು ಭಯಂಕರ ಅನ್ನೋದು ಬಿಟ್ಟರೆ ಬೇರೆ ಬಳಸೋದಿಲ್ಲ. ಹೆಣ್ಣು ನಿಂದನೆ ಮಾಡಿದ್ರೆ ಕಾಲು ಮುರಿದು ಕಳಿಸ್ತಾರೆ. ರಮ್ಮಿ ಆಟ ಆಡಿಸ್ದೆ ಜನ ಸತ್ರು, ಇವಾಗ ಹೆಣ್ಣು ನಿಂದನೆಗಳಿದೆಯೇನಾ? ಏಯ್, ನೀನು ಗಂಡಸಾಗಿದ್ರೆ ಷಂಡನಲ್ಲದವರು ಯಾರು ಸಹಿಸದ ಕೆಲಸ. ಮಕ್ಕಳಾದ್ರೆ ಪರವಾಗಿಲ್ಲಂತೆ, ನಿನ್ನ ಮಕ್ಕಳ ಬಗ್ಗೆ ಹೇಳು ಫಸ್ಟು. ನಿಮ್ಮ ಹೆಣ್ಮಕ್ಳ ಜೊತೆ ಕೂತಿರ್ತೀಯೋ ಅವಾಗ ಯಾರಾದರೂ ಏನು ಮಾಡಿದ್ರಿ, ಅವನು ಬೇರೆ ಯಾರು ಪರವಾಗಿಲ್ಲ ಅಂದರೆ ಬೇರೆಯವರೆಲ್ಲ ಹೆಣ್ಮಕ್ಳಲ್ವೇನಾ? ಬಿಗ್ ಬಾಸ್ ಶೋ ಅಲ್ಲಿರೋರು ಹೆಣ್ಮಕ್ಳಲ್ವೇನಾ? ಆಕೆಗೆ ತೋರಿದ ದಿನಾನೇ ಅವನನ್ನ ನೀನು ಇಮ್ಮಿಡಿಯೇಟ್ ದುಡ್ಡು ತಗೊಂಡಿದ್ಯಲ್ಲ ಸ್ಟೇಜಿಗೆ ಬಂದು, ಅವನ್ನ ತೋರಿಸಿದ ದಿವಸನೇ ಶನಿವಾರದವರೆಗೂ ಕಾಯಬಾರ್ದಾಗಿತ್ತು ಈ ಕೆಲಸಕ್ಕೆ. ಅಲ್ಲೇ ಅವನನ್ನ ಮಟ್ಟ ಹಾಕಿ ಆಚೆ ಹಾಕಿ ಅವನನ್ನ ಪೊಲೀಸ್ಗೆ ಒಪ್ಪಿಸಬೇಕಾಗಿತ್ತು ನೀನು. ಅಂತಹ ಷಂಡಗಿರಿ ಮಾಡಿದಾನೆ. ಮೊದಲೇ ನಾವು ಹೇಳಿದ್ವಿ ಇವನು ಷಂಡ ಚೂಡ, ಇವನನ್ನ ಸೇರಿಸ್ಕೋಬೇಡಿ, ಇವನು ಸಮಾಜ ಘಾತುಕ ಇದ್ದಾನೆ ಅಂತ. ನಿನ್ನದೇ ಚಿತ್ರರಂಗದಲ್ಲಿ ಹೆಣ್ಣು ಮಕ್ಕಳಿಗೆ ದ್ರೋಹವೆಸಗಿರೋ ಅವನು ನಿನಗೆ ಗೊತ್ತಿಲ್ಲ? ನಿನ್ನಗಾದ್ರೆ ಒಂದು ನೀತಿ, ನಿನ್ನ ಮಕ್ಕಳಿಗಾದ್ರೆ ಒಂದು ನೀತಿ. ಅಹೋರಾತ್ರನ ಮಗುವಿನ ಹಣೆಯಲ್ಲಿ ಚಪ್ಪಲಿ ಇಡಿಸಿದ್ಯಲ್ಲೋ ಕಿಚ್ಚ ಸುದೀಪ. ನಾನಲ್ಲ, ನನ್ನ ಶಿಷ್ಯರು ಬೊಗಳ ನಾಯಿಗಳು ಏನ್ ಮಾಡೋಕ್ಕಾಗುತ್ತೆ ಅಂತ ನಿನ್ನ ಹುಡುಗರ ಕೈಲಿ ಹೇಳಿಸ್ದೆ. ನಾನು ಮನ್ಸು ಮಾಡಿದ್ರೆ ನಾಳೆಯಿಂದ ಯಾರು ನಿನಗೆ ನಿಂದನೆ ಮಾಡೋದಿಲ್ಲ, ನೀನು ಜೂಜು ವಿರುದ್ಧ ಮಾತಾಡೋದ್ ನಿಲ್ಲಿಸು ಅಂತ ಇಂಡೈರೆಕ್ಟ್ ಸ್ಟೇಟ್ಮೆಂಟ್ ನೀನು ಫೇಕ್ ಮಂಜನ ಕೈಲಿ ಕೊಡಿಸ್ದೆ. ಯಾವ ನೈತಿಕತೆ ಇದೆಯೋ ನಿನಗೆ? ಮಧ್ಯೆ ಬೆರಳ ಕತೆ ಗೊತ್ತೇನು ನಿನಗೆ? ಕ್ರಿಸ್ತ ಹುಟ್ಟಿ 2021 ವರ್ಷ ಆಯಿತು. ಕ್ರಿಸ್ತ ಹುಟ್ಟುವುದಕ್ಕೆ ಮುನ್ನ 438 ವರ್ಷಗಳ ಹಿಂದೆ
ಸಮಾಜದ ವಿದ್ರೋಹಿಗಳ ವಿರುದ್ಧ ಒಬ್ಬ ಫಿಲಾಸಫರ್ ಮಾಡಿದಂತೆ ಈ ಗೆಸ್ಚರ್ ಅಂದ್ರೆ ಸುಮಾರು 2500 ವರ್ಷ ಚಾಣಕ್ಯನ ಸಮಯ ಆ ಸಮಯದಲ್ಲಿ ಹುಟ್ಟಿದ ಈ ಗೆಸ್ಚರ್ ನಿನಗೆ ಗೊತ್ತಿಲ್ವಾ ಇಬ್ರು ಗೊತ್ತಿಲ್ಲದ ಆಟ ಆಡ್ತೀರಾ ಅವನು ಅದಕ್ಕೆ ಪಂಚಭೂತಗಳ ಕತೆ ಹೇಳ್ತಾನೆ ಅವನು ಹೇಳ್ಕೊಂಡ ನಾನು ಅಗೋರಿಗಳ ನಡುವೆ ಇದ್ದು ಬಂದೆ ಇದೆ ನಾನು ಚಂಡಚೂಡ ನಿನ್ನ ಹತ್ರ ಯಾಕೆ ಮಾತಾಡಬೇಕು ನಿನ್ನ ಬಾಸ್ ಇದನಲ್ಲ ಅವನೇ ಸರಿಯಿಲ್ಲ ಸರಿಯಾದವನಾದ್ರೆ ಒಳಗೆ ಬಿಟ್ಕೊಡ್ತಿರ್ಲಿಲ್ಲ ನಿನ್ನ ಓಕೆ ಆವಾಗ ಗೊತ್ತಿಲ್ಲ ಅಂತಿದ್ರೆ ಇವಾಗ ಒಳಗಡೆ ಇರಕ್ಕೆ ಬಿಡ್ತಿರ್ಲಿಲ್ಲ ಶನಿವಾರದವರೆಗೂ ಕಾಯ್ತಿರ್ಲಿಲ್ಲ ಅನ್ನಿಸ್ಕೊಂಡ ಮಗುವಿನ ರೋದನೆ ಕೇಳ್ತಿರ್ಲಿಲ್ಲ ಎಷ್ಟೆಲ್ಲ ಮಾತಾಡಿದ್ರೆ ನಿಮ್ಮ ಮಗು ಆದ್ರೆ ಅಂತ ಎರಡು ವರ್ಷ ಆಗೋಯ್ತಲ್ಲೋ ಅಹೋರಾತ್ರನ ಹೆಣ್ಣು ಮಕ್ಕಳಿಗೆ ನೀವು ನಿಂದನೆ ಮಾಡಕ್ ಶುರುವಾಗಿ ಇಂದಿಗೂ ನಿಲ್ಲಿಸಿಲ್ಲ ಅವನು ನವೀನ್ ಸಾಗರ್ ನಾಯಕ ಚಿತ್ರದುರ್ಗದವನು ಮಾಡಿರೋ ಹೆಣ್ಣು ನಿಂದನೆ ಇನ್ನೂ ನಡೀತಾ ಇದೆಯಲ್ಲೋ ಅಯೋಗ್ಯರನ್ನು ತಂದು ಷಂಡ್ರನ್ನು ತಂದು ಏಯ್ ನಿಮ್ಮನ್ನ ಮಟ್ಟ ಹಾಕೋಕ್ಕೆ ಅಹೋರಾತ್ರನಿಗೆ ಅನುಯಾಯಿಗಳು ಎಷ್ಟು ಜನ ಫೇಸ್ಬುಕ್ ಅಲ್ಲಿ ಇದ್ರು 46,000 ಜನನ ಬ್ಲಾಕ್ ಅಂಡ್ ಬ್ಯಾನ್ ಮಾಡಿದೀನಿ ಇಮ್ಯಾಜಿನ್ ಮಾಡು ಈ ಹೋರಾಟಕ್ಕೋಸ್ಕರ ಹೆಣ್ಣ ರಕ್ಷಣೆ ಅಷ್ಟೇ ನನ್ನ ಉದ್ದೇಶ ಇಲ್ಲಾಂದ್ರೆ ಆ 46,000 ಜನ ಬ್ಲಾಕ್ ಲಿಸ್ಟ್ ಅಲ್ಲಿ ಇರ್ತಿರ್ಲಿಲ್ಲ ನಿನಗೆ ಅಯ್ಯೋ ಪಾಪ ಅಂದವ್ರನ್ನ ತೆಗೆದಿದ್ದೀನಿ ಯಾಕಂದ್ರೆ ಇದು ರಾವಣ ರಾಜ್ಯ ಆಗೋಗ್ತಾ ಇದೆ ರಾಮಣ್ಯ ಮಾಡ್ತಾ ಇದೀಯಾ ನೀನು ರಾಮಣ್ಯ ಹಳ್ಳಿ ಭಾಷೆಯಲ್ಲಿ ರಾಮಾಯಣ ಅಂತಾರಲ್ಲ ನೀನು ಮಾಡ್ತಾ ಇರೋದು ನಾಚಿಕೆ ಗೆಟ್ಟ ಕೆಲಸಗಳು ಬಾ ಏನ್ 2 ನಿಮಿಷ ಬಯ್ಯೋದಂತೆ ಮತ್ತೆ ಬಂದು ಓ ನೀನು ಯು ಆರ್ ದ ಬೆಸ್ಟ್ ಪರ್ಫಾರ್ಮರ್ ಹಂಗೆ ಹಿಂಗೆ ಅಂತ ಹೇಳ್ತೀಯ ನಾವೇನ್ ಕಣ್ಣು ಮುಚ್ಕೊಂಡಿದೀವ ಈ ಹಳ್ಳಿಲಿ ಯಾರದು ದೂರು ತಗೊಂಡೋದ್ರೆ ಏ ನೀನು ನಿನ್ ಹೋಗು ನಾನು ಅವನು ವಿಚಾರಿಸ್ಕೋತೀನಿ ಅಂತ ಹೇಳಿ ಅವನ್ ಮುಂದೆ ಒಂದೆರಡು ಡೇಟ್ ಹೊಡೆದಂಗೆ ಹೊಡೆದು ಅವನು ಹೋದ ತಕ್ಷಣ ಅವನ ಜೊತೆನೆ ಪಾರ್ಟಿ ಮಾಡ್ತಾರಲ್ಲ ಊರ ಹಿರಿಯರು ಆ ಕೆಲಸ ನೀನ್ ಮಾಡುದು ನಿನ್ನ ಸ್ನೇಹಿತನಂತೆ ಅವನು ಹೆಣ್ಣು ನಿಂದನೆ ಅದೇ ನಿನ್ನ ವಿರೋಧಿ ಮಾಡಿದ್ರೆ ನಿನಗೆ ಯಾರಾದ್ರೂ ತೋರಿಸಿದ್ರೆ ಸಹಿಸ್ಕೋತಿಯನ್ನ ನೀನು ಬಿಗ್ ಬಾಸ್ ಅಲ್ಲಿರೋ ಪಾರ್ಟಿಸಿಪೆಂಟ್ಸ್ ನಿನ್ನ ರಕ್ಷಣೆಯಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ ನಿನಗೆ ಅವ್ರಿಗಾದ ಅವಮಾನ ನಿನಗಾದ ಅವಮಾನ ನಿನ್ನ ಮಕ್ಕಳಿಗಾದ ಅವಮಾನದಷ್ಟೇ ಅವಮಾನ ಅಂತ ಗೊತ್ತಿಲ್ಲ ನಿನಗೆ ನಾವೆಲ್ಲ ನೋಡೋರು ಏನನ್ಕೊಂಡಿದ್ಯಾ ನೀನು ಮಕ್ಕಳ ಜೊತೆ ಕೂತ್ಕೊಂಡು ನೋಡೋವ್ರಿಗೆ ನಿನ್ನ ಮರ್ಯಾದೆ ಇಲ್ಲ ನಿನಗಂತೂ ಮಾನ ಬಿಟ್ಟಿದ್ಯಾ ಆದ್ರೆ ನೋಡೋರೆಲ್ಲ ಹೆಂಗೋ ನೋಡ್ತಾರೆ ಯಾಕೋ ಪಬ್ಲಿಕ್ ಶೋಗಳಲ್ಲಿ ಇವೆಲ್ಲ ಮಾಡ್ತೀರಿ ಭಯಭಕ್ತಿ ಇಲ್ಲ ಏಯ್ ಸಂವಿಧಾನ ಕಣ ಇದು ಸಿಎಂ ಕೂಡ ಜೈಲಿಗೆ ಹೋಗಿದ್ದಾರೆ ಅಂತ ಸಂವಿಧಾನ ನಮ್ದು ಅವನು ನೋಡಿ 2,000 ಕೋಟಿಗಿದಾನಂತೆ ಅವನು ಜೈಲಿಗೆ ಹೋದ ಅದು ಸಂವಿಧಾನ ಹಣ ಇದ್ದ ಮಾತ್ರಕ್ಕೆಲ್ಲ ನಿನ್ನ ಕೈಲಿ ಆಗತ್ತೆ ಅಂತ ತಿಳ್ಕೊಬಿಡ ಇನ್ನು ಸ್ವಲ್ಪ ದಿನ ನೋಡು ನೀನು ಮಾಡಿಸಿರೋ ಕೆಲಸ ಎಲ್ಲ ಆಚೆಗೆ ಬರುತ್ತೆ ಪಶ್ಚಾತ್ತಾಪ ಪಡ್ತೀಯ ನೀನು ಆ ಪರಿಸರಮ್ಮನ ಕಾಲಿಗೆ ಬೀಳ್ಬೇಕು ಕಾಲೇ ಕಾಣ್ತಾ ಇಲ್ಲ ಭಗವಂತ ಅಹೋರಾತ್ರ ಇವ್ರ ಕೈಯಿಂದ ಇವ್ರ ಕಣ್ಣೆ ಚುಚ್ಚಿಸ್ತಾ ಇದೆಯಲ್ಲ ಭಗವಂತ ಷಂಡಚೂಡನ ಬಾಯಲ್ಲಿ ತನ್ನನ್ನು ತಾನೇ ಹೆಣ್ಣ ನಿಂದಕ ಅಂತ ಸಾಮಾಜಿಕ ನ್ಯೂಸ್ ಚಾನೆಲ್ ಅಲ್ಲಿ ಅದು ಯಾವುದು ರಿಯಾಲಿಟಿ ಶೋ ಅಲ್ಲಿ ತಾನು 7 ಕೋಟಿ ಜನಗಳ ಮುಂದೆ ಅವನಷ್ಟಕ್ಕೆ ಅವನೇ ನಾನು ಹೆಣ್ಣ ನಿಂದಕ ಸ್ತ್ರೀ ನಿಂದಕ ಅಂತ ಹೇಳ್ಕೊಂಡಲ್ಲ ಇದಕ್ಕಿಂತ ಪರಿಸರಮ್ಮನ ಶಕ್ತಿ ಇನ್ನೇನಿದೆ ಯಾರ ಪರವಾಗಿ ನಿಂತು ಇನ್ನೊಬ್ಬರ ಹೆಣ್ಣ ನಿಂದನೆ ಮಾಡಿದ್ನೋ ಆ ಪ್ರಚಂಡ ಷಂಡಚೂಡನಿಗೆ ಆ ಯಾರ ಪರವಾಗಿ ಅವನು ನಿಂತಿದ್ನೋ ಅವ್ರ ಕೈಯಿಂದನೇ ಬಯಸಿದ್ನಲ್ಲ ಬಯಸಿ ಮತ್ತೆ ಹೊಗಳಿಸಿದ್ನಲ್ಲ ಒಂದು ಮಾತು ಕೇಳಿದ್ಯೇನೋ ಅಮ್ಮಿ ಅಮ್ಮ ಮಗು ನಿನಗೆ ಅವನು ಬೆರಳು ತೋರಿಸಿದಾಗ ನಿನಗೆ ಮನಸ್ಸು ನೋವಾಯ್ತಲ್ಲ ಬೇಜಾರು ಮಾಡ್ಕೋಬಿಡಮ್ಮ ನಮ್ಮ ಕಡೆಯಿಂದ ನಿನಗೆ ಕ್ಷಮೆ ಕೇಳ್ತೀವಿ ಅಂತ ಕೇಳಿದ್ಯಾನೋ ನೀನು ಅವನನ್ನ ನೀನು ಶಿಕ್ಷೆ ಕೊಡಮ್ಮ ನಾವು ಕೊಡೋದಲ್ಲ ನೀನು ಹೊರಗಾಕು ಅಂದ್ರೆ ಹಾಕ್ಬಿಡ್ತೀವಿ ಅಂತ ಕೇಳಿದ್ಯಾನೋ ನೀನು ಏಯ್ ಅದಕ್ಕೆ ಮೀರಿದ ಆ ಷಂಡಚೂಡನ ಭಾಷೆಯಲ್ಲಿ ಒಂದು ಶಬ್ದ ಬಳಸಿದ ಅವನು ಬಾಯಿಬೇದಿ ಅಂತ ಏಯ್ ಬೆರಳು ತೋರಿಸಿದ್ದಕ್ಕಿಂತ ಅಲ್ಲಿ ಬೆರಳು ತೋರಿಸ್ದ ನಿನ್ನದೇ ಚಾನೆಲ್ ಮಾಣಿಕ್ಯದಲ್ಲಿ ಅವನು ಬಾಯಿ ಬೇದಿ ಮಾಡಿಕೊಂಡು ಬಾಯಲ್ಲಿ ಬೆರಳು ತೋರಿಸ್ದ ಗೊತ್ತ ಅವನು ಅಂತ ಕೆಟ್ಟ ಪದಗಳನ್ನು ಬಳಸಿದ್ದಾನೆ
ಅವನಲ್ಲ ನಿನ್ನ ಕೆಲವು ಅಭಿಮಾನಿಗಳು ಇಂದಿಗೂ ಬಿಟ್ಟಿಲ್ಲ. ಒಬ್ಬೊಬ್ಬರು ಲಿಸ್ಟ್ ತೆಗೆದ್ರೆ ಅಹೋರಾತ್ರ ಏ ಸುಮ್ಮನಿದ್ದ ಅಹೋರಾತ್ರನ ಕೆದಕೊಂಡು ಕೆದಕೊಂಡು ಎರಡು ವರ್ಷದಿಂದ ಮೇಲ್ ತಂದ್ರಲ್ಲೋ ನೀವು. ಯಾವ ಬೇಸರವೂ ಇಲ್ಲ, ಕಸ ಗುಡಿಸೋ ಕೆಲಸ ಆದರೂ ಕೊಟ್ಟಿಯಲ್ಲಮ್ಮ ಭುವನೇಶ್ವರಿ, ಕರ್ನಾಟಕದ ಕಸ ಗುಡಿಸೋ ಕೆಲಸ ಕೊಟ್ಟಿಯಲ್ಲಮ್ಮ ಭುವನೇಶ್ವರಿ ಅಂತ ಗೌರವದಿಂದ ಮಾಡಿದ್ದಾನೆ ಎರಡು ವರ್ಷದಿಂದ. ಕರ್ನಾಟಕದ ಪ್ರತಿಯೊಂದು ಹೆಣ್ಣಿನ ಪರ ನಿಂತ್ಕೊಪ್ಪ, ನೀನು ನನಗೋಸ್ಕರ ಹೋರಾಡಬೇಡ ಅಂದ್ಬಿಟ್ಲು ಅಹೋರಾತ್ರನ ಮಗಳು. ಅದೊಂದು ಮಾತನ ವೇದವಾಕ್ಯ ಅಂತ ತಿಳಿದು ಭುವನೇಶ್ವರಿಯೇ ಮಗಳ ಬಾಯಿಂದ ನುಡಿಸಿದ್ಲು ಅಂತೇಳಿ ಸ್ತ್ರೀ ರಕ್ಷಾ ಸ್ಥಾಪನೆ ಆಯಿತು. ಆ ಸ್ತ್ರೀ ರಕ್ಷಾ ಘೋಷಿಸಿದ ಶಂಡ ಚೂಡನನ್ನ ನೀನು ಒಳಗೆ ಸೇರಿಸಿದೆ, ಕಡೆಗೆ ಅಲ್ಲೂ ಬಣ್ಣ ತೋರಿಸಿದ ಅವನು. ಅವನನ್ನು ಕ್ಷಮಿಸುವ ಅಧಿಕಾರ ನಿನಗಿಲ್ವೋ? ಯಾವ ಅಧಿಕಾರದಿಂದ ಅವನನ್ನು ಒಳಗೆ ಉಳಿಸ್ಕೊಂಡಿದ್ಯಾ ನೀನು? ನಿನಗೆ ಅಧಿಕಾರ ಇಲ್ಲ, ನೀನು ಹೊರಗಡೆ ಮಾಡಿದ್ದು ಅವನ ಅಪ್ಪನಷ್ಟು ಕೆಲಸಗಳು. ಒಂದು ದಿವಸ ಆಚೆ ಬಂದು ನಿನ್ನ ಹೆಣ್ಣ ನಿಂದಕ ಶಂಡರನ್ನ ಏಯ್ ನಿಲ್ಸಿ ನಿಲ್ಸಿ, ಓ ಇವನೊಬ್ಬ ಬಂದ ನೋಡು ಉಚ್ಚ ಅಭಿಮಾನಿನಂತೆ, ಇಲ್ಲಿ ನೋಡ ಇಲ್ಲಿ ನೋಡ ಗೆಸ್ಟರ್ಗಿಂತ ಕೆಟ್ಟ ಕೆಟ್ಟ ಮಾತು. ಏಯ್ ಕಿಚ್ಚ ಸುದೀಪ, ನಿನ್ನ ಶಿಷ್ಯರು ನೋಡ ಕಿಚ್ಚನ ಅಭಿಮಾನಿಗಳಂತೆ, ನೋಡ ಇಲ್ಲಿ ಅವ್ರು ಮಾತಾಡಿರೋ ಬ್ಲಾಕ್ ಮಾಡಬಾರ್ದಂತೆ. ಯಾಕೆ ಮಾಡಬಾರ್ದು? ನಂದು ಶೋ ತುಂಬಾ ಜನ ಮಕ್ಕಳು ನೋಡ್ತಾರೆ, ಅವರೆಲ್ಲ ಕಲ್ತ್ಕೋಬೇಕೇನೋ ಇಂಥವನ್ನೆಲ್ಲ ನೋಡಿ. ಎಂತ ಎಂತ ಮಾತುಗಳು ಪಾಪ, ಎಂತ ಶಂಡ ಗ್ಯಾಂಗೋ ನಿಂದು, ಶಂಡರ ಗ್ಯಾಂಗಿನ ಬಂಡರಾಜ ನೀನು. ಥೂ, ನಿನ್ ಪಿಕ್ಚರ್ ಯಾವನ ನೋಡ್ತಾನೆ? ಬೊಬ್ಬೊಬ್ಬೊಬ್ಬೊಬ್ಬ, ಇವನು ಗುರುನಂತೆ ಅವನು ಶಿಷ್ಯನಂತೆ ಅವನನ್ನು ಇವನು ಬೈಯೋದಂತೆ ಮತ್ತೆ ಒಂದಾಗೋದಂತೆ ಮತ್ತೆ ಹೊಗಳೋದಂತೆ, ಏನ್ ನಾಟಕ ನಿಮ್ದು? ಥೂ, ಇವರು ಕ್ಷಮೆ ಕೇಳಿದ್ರು ಅಸಹ್ಯ, ಕರ್ನಾಟಕಕ್ಕೆ ಕ್ಷಮೆ ಕೇಳಲು ಯೋಗ್ಯರಲ್ಲ. ಅದು ಮತ್ತೆ ತೆಗೆಯೋಣ, ಒಂದು ಕಾಮೆಂಟ್ ತುಂಬಾ ಕೆಟ್ಟದಾಗಿ ಬರ್ತೀಯ ನೋಡಿ. ಇಂಥವ್ರನ್ನೆಲ್ಲ ಮಟ್ಟ ಹಾಕಬೇಕು ಗೆಳೆಯರೇ, ಧೈರ್ಯವಾಗಿ ವಾಕ್ ಸ್ವಾತಂತ್ರ್ಯ ಇದೆ ನಮಗೆ ನೋಡಿ. ಅಹೋರಾತ್ರ ಇಷ್ಟೊತ್ತು ಮಾತಾಡ್ದ, ಯಾವುದೇ ಹೆಣ್ಣ ನಿಂದನೆ ಬಳಸಲಿಲ್ಲ. 2500 ವರ್ಷದ ಹಿಂದೆ ಈ ಮಧ್ಯ ಬೆರಳ ಗೆಸ್ಚರು ಗ್ರೀಸಲ್ಲಿ ಶುರುವಾದ್ರೆ ಅದೇ 2500 ವರ್ಷದ ಹಿಂದೆ ಚಾಣಕ್ಯ ಹುಟ್ಟುತ್ತಾನೆಲ್ಲ, ಅವನು ಹೆಣ್ಣು ನಿಂದಕರನ್ನ ಮಟ್ಟ ಹಾಕ್ತಾನೆ. ನವನಂದರಿಂದ ಹಿಡಿದು ಸಾಮಾನ್ಯ ಸಿಪಾಯಿವರೆಗೂ ಹೆಣ್ಣು ಮಕ್ಕಳನ್ನ ತುಳಿತಾ ಇರ್ತಾರೆ. ಅವರನ್ನೆಲ್ಲ ಮಟ್ಟ ಹಾಕಲು ಬಳಸಿದ ಶಬ್ದವೇ ಶಂಡ ನಪುಂಸಕ ನಾಮರ್ದ ನಿರ್ಲಿಂಗಿ. ಈ ನಾಲ್ಕು ಪದಗಳಿಂದ ಅವರನ್ನ ಬಳಸಿ ಹೆಣ್ಣ ನಿಂದನೆ ಇಲ್ದಂಗೆ ಮಾಡ್ತಾನೆ. ಅಂತಹ ಕತೆ ಆ ಚಾಣಕ್ಯ ನೀತಿಯಿಂದನೇ ಇವರನ್ನ ಮಟ್ಟ ಹಾಕ್ತಾ ಇದ್ದಾನೆ ಅಹೋರಾತ್ರ. ಆಹಾಹಾಹಾ, ಏನಪ್ಪ ಇದು, ನಿಮ್ ನಿಮ್ ಕೈಯಿಂದ ನಿಮ್ ಕಣ್ಣೆ ಚುಚ್ಚಿಸ್ತಾ ಯಾವ ಯಾವ ನೈತಿಕತೆ ಇಟ್ಕೊಂಡು ಹೇಳಿದ್ಯೋ ಅವನಿಗೆ ಬುದ್ಧಿ? ನಿನಗೇನು ಯೋಗ್ಯತೆ ಇದೆಯೋ? ಇವನ ಕೈಯಲ್ಲೇ ನೀನು ನಿನ್ನ ಮಾಣಿಕ್ಯ ಚಾನಲ್ ಅಲ್ಲಿ ಹೆಣ್ಣು ನಿಂದನೆ ಮಾಡಿಸಿದವನು, ನಿನಗೆ ಯಾವ ನೈತಿಕತೆ ಇದೆ? ನೀನು ಬೆಳೆಸಿದವನು ನಿನಗೇ ಮುಳ್ಳಾದ ಅಲ್ಲೇನೋ. ಇವತ್ತು ಯಾಕಪ್ಪ ಬೆಳೆಸಿದೆ ಇಂತಾರನ್ನ? ಏ ನೀನ್ ಅನ್ಕೊಂಡಿದ್ಯಾ ನಾನು ರಿಗ್ರೆಟ್ ಇಲ್ದೆ ಮರ್ಯಾದೆಯಿಂದ ಮಾತಾಡ್ಬಿಟ್ರೆ ಹಿಂದೆ ಮಾಡೋದೆಲ್ಲ ಯಾರಿಗೂ ಕಾಣಲಿಲ್ಲ ಅಂತ? ಏ ಕಣ್ಣು ಮುಚ್ಕೊಂಡು ಹಾಲು ಕುಡಿಯೋ ಬೆಕ್ಕೆ, ನಿನಗೆ ಇಷ್ಟು ಸೊಕ್ಕೆ, ಒಬ್ಬಂಟಿ ಹುಲಿ ಅಹೋರಾತ್ರನಿಗೆ ಎಷ್ಟಿರಬಹುದು ಸೊಕ್ಕು? ಒಗಲ್ಲೇ ಥು, ನಿಂದು ಒಂದು ಬಾಳ ಬಂಡಬಾಳು. ಧನ್ಯವಾದ ಅಹೋರಾತ್ರ.